ಏನು ಸರ್ ಫುಲ್ಲು ಟ್ರಾಫಿಕ್ ಆಗಿಬಿಡುತ್ತೆ, ಕೆಲಸ ಮಾಡೋಕ್ಕಾಗ್ತಿಲ್ಲ, ಏನೂ ಇಲ್ಲ, ಫುಲ್ಲು ಎಲ್ಲ ನೀರು ನಿಂತ್ಬಿಡುತ್ತೆ, ಏನು ಮಾಡೋಕ್ಕೂ ಆಗ್ತಿಲ್ಲ. ಇಲ್ಲಿ ಗಾಡಿ ಹೋಗಲ್ಲ, ಏನೂ ಇಲ್ಲ, ಆಫ್ ಮಾಡ್ಕೊಂಡು ಸೀದಾ ಮನೆ ಹೋಗ್ತಿದ್ವಿ. ಬೆಳಿಗ್ಗೆ ಬಂದರು, ಒಂದು ಡ್ಯೂಟಿ ಮಾಡಿಲ್ಲ, ಏನೂ ಇಲ್ಲ, ಕರೆಕ್ಟಾಗಿ ಇಲ್ಲೇ ಇದ್ವಿ. ಸುಸ್ತು ಅಂದರೆ ಸುಸ್ತು, ಕೆಲಸನೇ ಬೇಡ ಅನ್ಸ್ಬಿಟ್ಟು ಬೇಜಾರಾಗಿ ಹೊಡಿತು. ಇಲ್ಲ ಕಸ್ಟಮರ್ ಫೋನ್ ಮಾಡಿದ್ರೆ ಪರವಾಗಿಲ್ಲ ಅಂತ ಹೇಳ್ತಾರೆ, ಕಸ್ಟಮರ್ಗೇನು ಪ್ರಾಬ್ಲಮ್ ಮಾಡಲ್ಲ. What feeling? Stuck. I can't open the door. Water will come inside. Even a Maruti 800 could go. Some of this little sensitive vehicle, nothing is moving. I can't even put a neutral. Somebody can push it. Really, I don't know how to come out of the vehicle. It's a Volvo XC60, highly sensitive. And I have to go to that. I am staying in Adarsh. I have to go inside Adarsh. About 20 minutes I am here. The car is stuck because highly sensitive car. Now I have to call for a towing machine to tow it. Otherwise, I can't come out of the car. First of all, like when they are giving approval, they have to make sure proper roads are available. Millions of cars are coming in. Again, they are giving more approval to make more building. It will become further worse. I think they have to stop all this construction activity for the IT. There is no road here. Already, again, millions and millions of commercial places are coming in. There's no way the car can go in. And hospitals, before somebody goes to hospital, they'll die only. I think government should stop the construction and move this IT out of Bangalore. I think it's the height of it. Again, metro is there. I think this entire outer ring road is going to a disaster. I think they should make a point to stop all the activity. ತುಂಬ ಟ್ರಾಫಿಕ್ ಆಗಿಬಿಟ್ಟಿದೆ, ಜನಗಳು ಓಡೋಕ್ಕೆ ಆಗ್ತಾಯಿಲ್ಲ. ಏನಾದರೂ ಮಾಡಿ BBMP ಅವರು ಸ್ವಲ್ಪ ಜನಗಳಿಗೆ ಸಹಾಯ ಮಾಡೋಕ್ಕೆ ಹೇಳಿ. ತುಂಬ ತೊಂದರೆ ಆಗ್ಬಿಟ್ಟಿದೆ, ಹೋಗ್ತಾನೆ ಇಲ್ಲ, ಬರ್ತಾನೆ ಇಲ್ಲ ಗಾಡಿಗಳು. ನೋಡಿ ಬಾಡಿಗೆಗಳೇ ಇಲ್ಲ ಸರ್, ಬೆಳಿಗ್ಗೆಯಿಂದ 2 ಬಾಡಿಗೆ ಹೊಡೆದಿದ್ದೀವಿ, ಇದು 2ನೇ ಬಾಡಿಗೆ ಈ ಕಡೆ ಬಂದಿರೋದು. ತುಂಬ ತೊಂದರೆ ಆಗ್ಬಿಟ್ಟಿದೆ, ಕಸ್ಟಮರ್ಸು ತುಂಬ ಪ್ರಾಬ್ಲಮ್, ಅವರು ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ ಪಾಪ, ಅವರು ಇಳಿತಾ ಇಲ್ಲ ಹೋಗ್ತಾ ಇಲ್ಲ, ಹಂಗಾಗ್ಬಿಟ್ಟಿದೆ. ಏನಾದರೂ ಮಾಡಿ ಒಂದು ಸ್ವಲ್ಪ BBMP ಅವ್ರಿಗೆ ಸಹಾಯ ಮಾಡೋಕ್ಕೆ ಹೇಳಿ ಸರ್. ಸರ್ ನಾವು ಏನು ಮಾಡಿದ್ರು ಕೇಳ್ತಾಯಿಲ್ಲ ಸರ್, ಅವರು ಆಶ್ವಾಸನೆ ಕೊಡ್ತಾರೆ ಅಷ್ಟೇ. ಅವರು ಸುಮ್ಮನೆ ಹೇಳ್ತಾರೆ ಆಯಿತು ಮಾಡ್ತೀವಿ ಅಂತಾರೆ, ಮಾಡ್ತಾನೆ ಇಲ್ಲ. ನೋಡಿ ಪಾಪ 2 ದಿವಸದಿಂದ 3 ದಿವಸದಿಂದ ಇಲ್ಲಿ ಜನಗಳು ತೊಂದರೆ ತೊಗೊತಾ ಇದ್ದಾರೆ, ಓಡೋಕ್ಕೆ ಆಗ್ತಲ್ಲ, 2-3 ಗಂಟೆ ನಿಲ್ತ್ಕೊಂಡು ಸಾಯ್ತಾ ಇದ್ದಾರೆ ಜನಗಳಲ್ಲಿ. ಹಣೆ ಬರ ನಮ್ಮದು ಇದ್ದಿದ್ದೆ, ನಮ್ಮ ದಿನ ಇದೆ ತಾನೇ ಗೋಳು. ಟ್ರಾಫಿಕ್ ಇದು ಮಾಮೂಲಿ ಟ್ರಾಫಿಕ್ಕು, ನೀರಿರೋದ್ರಿಂದ ಇನ್ನೂ ಜಾಸ್ತಿ ಆಗಿದೆ ಅಷ್ಟೇ. ನೀರಿಲ್ಲ ಅಂದರೆ ಏನಿರಲ್ಲ, ನಾರ್ಮಲ್ ಆಗಿರುತ್ತೆ, ಪಾಸ್ ಆಗುತ್ತೆ, ನೀರಿರೋದ್ರಿಂದ ಜಾಸ್ತಿ ಆಗಿದೆ ಅಷ್ಟೇ. ನೋಡಿ ಇದೇ ಆಗಿರೋದು, ಬೆಳಗ್ಗೆಯಿಂದ ಯಾವಾಗ ಡ್ಯೂಟಿ ಇಲ್ಲ ಏನಿಲ್ಲ, ಬಂದಿದ್ದೀವಿ, ಇಲ್ಲಿ ತಗ್ಲಾಕೊಂಡಿದ್ದೀವಿ, ಏನು ಮಾಡೋದಕ್ಕೂ ಆಗಲ್ಲ. ಇವಾಗ ಗೌರ್ಮೆಂಟ್ ಅವ್ರನ್ನ ಜೋಡ್ನಲ್ಲಿ ಹೊಡೆದು ಆಚೆ ಓಡಿಸ್ರಿ, ಅವ್ರನ್ನೆಲ್ಲ ಹೇಳ್ತೀನಿ ಫಸ್ಟು. ಗೌರ್ಮೆಂಟ್ ಅವ್ರನ್ನ ಜೋಡ್ನಲ್ಲಿ ಹೊಡೆದು ಆಚೆ ಓಡಿಸ್ರಿ, ಅವ್ರನ್ನೆಲ್ಲ ಹೇಳ್ತೀನಿ ಫಸ್ಟು. ಅವರೆಲ್ಲ ಹೋದರೆ ಬೆಂಗಳೂರು ಸರೋಗ್ಬಿಡುತ್ತೆ, ಅವರಿಂದನೇ ಹಾಳಾಗ್ತಾ ಇರೋದು ಎಲ್ಲನೂ. ಚೆನ್ನಾಗಿರೋ ರೋಡ್ನೆಲ್ಲ ಹಾಳು ಮಾಡಿಕ್ತಾರೆ ಹೋಗ್ರಿ. ಏನಿಲ್ಲ, 1 ಅವರಿಂದ ನಿಂತ್ಕೊತಾ ಇದ್ದೀನಿ, ಅಲ್ಲಿಂದ ಏನು HSR ಲೇಔಟಿಂದ ಬರ್ತಾ ಇದ್ದೀವಿ. ಫುಲ್ಲು ಟ್ರಾಫಿಕ್, ಕ್ಲಚ್ ತುಲ್ದು ಕಾಲೇ ನೋವು ಬಂದ್ಬಿಟ್ಟಿದೆ. ಮಳೆ ಜೋರಿದೆ, ಸರ್ಕಾರ ಇದಕ್ಕೆ ಏನನ್ನ ಒಂದು ಮಾಡಬೇಕು. ನೀರು ಹೋಗೋಕ್ಕೆ ಆ ಕಡೆಯಿಂದ ನೀರು, ಈ ಕಡೆಯಿಂದ ನೀರು, ಡ್ರೈವರ್ಗಳು ತುಂಬ ಕಷ್ಟಪಡ್ತಾರೆ, ಇದರಿಂದ ಗಾಡಿ ಓಡ್ಸೋಕ್ಕೆ ಆಗ್ತಾಯಿಲ್ಲ. ಗೌರ್ಮೆಂಟ್ ಏನು ಮಾಡಬೇಕಂದ್ರೆ ಅದು ನೀರಿನ ಹೋಗಿ ಚರಗ ಮಾಡಬೇಕು. ಇಂಜಿನಿಯರ್ಸ್ಗಳು ಏನು ಒಂದು ಗೊತ್ತಾಗ್ತಾ ಇಲ್ಲ, ಏನು ಮಾಡ್ತಾರೆ ಅವ್ರಿಗೆ ಗೊತ್ತು. कैसे ऐसा हालत में देखिए ना, कैसे करेंगे सर? जोमेटो वाला क्या देखना है, हम लोग को प्रॉब्लम हो रहा है, बस रोड इतना ट्रैफिक जाम है, और हम लोग को रेट में ये मिलता है ना. गवर्नमेंट को क्या बोलना चाहिए, गवर्नमेंट तो कुछ नहीं कर सकता ना ऐसा हालत में. ನೋಡಿದ್ರಲ್ಲ ಮಹಾನಗರದ ಮಹಾಜನಗಳ ಪಾಡು ಪರಿಸ್ಥಿತಿ ಯಾವ ರೀತಿಯಾಗಿದೆ ಅಂತ. ನಿಜಕ್ಕೂ ನೀವು ಗಮನಿಸ್ತಾ ಇದ್ದೀರಿ ಎಷ್ಟರ ಮಟ್ಟಿಗೆ ಇದು ರಸ್ತೆ ಅಂತ ಅಂದರೆ ನಿಜಕ್ಕೂ ನೀವು ನಂಬಲಿಕ್ಕೆ ಸಾಧ್ಯ ಆಗುತ್ತೆ ಇಲ್ವ ಅಂತ ಗೊತ್ತಿಲ್ಲ. ಇದಕ್ಕೂ ಮುಂಚೆ ಎಷ್ಟರ ಮಟ್ಟಿಗೆ ಇಲ್ಲಿ ಟ್ರಾಫಿಕ್ ಆಗ್ತಾ ಇತ್ತು, ಎಷ್ಟರ ಮಟ್ಟಿಗೆ ಇಲ್ಲಿ ವೆಹಿಕಲ್ಗಳು ನಿಲ್ತಾ ಇತ್ತು. ಆದರೆ ಈಗಿರುವಂಥ ಪರಿಸ್ಥಿತಿ ಏನು ಅಂತ ಅಂದರೆ ಕೆರೆಗೆ ಏನಾದರೂ ಈ ವೆಹಿಕಲ್ಗಳು ಬಂದು ಏನಾದರೂ ಸರ್ಕಸ್ ಮಾಡ್ತಾ ಇದ್ದಾರಾ ಅನ್ನೋ ಒಂದು ಪರಿಸ್ಥಿತಿ ಸದ್ಯಕ್ಕೆ ಈಗ ಕಂಡು ಬರ್ತಾ ಇರುವಂಥದ್ದು. ಹಾಗೆ ಇಲ್ಲೊಂದು ಓಲ್ವೋ ಗಾಡಿ ಕೂಡ ಇದೆ. ಆ ಓಲ್ವೋ ಗಾಡಿ ಕಳೆದ 1 ಗಂಟೆಗಳ ಕಾಲಿಂದ ಎಲ್ಲೂ ಕೂಡ ಸ್ತಬ್ಧನೇ ಆಗಿಲ್ಲ, ಒಂದೇ ಕಡೆ ಸದ್ಯಕ್ಕೆ ಇಲ್ಲಿ ನಿಂತಿರುವಂಥದ್ದು. ಹಾಗಾಗಿ ಸಾಕಷ್ಟು ಪರದಾಟ ಅನುಭವಿಸಬೇಕಾಗಿರುವಂಥ ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿದೆ. ಜೊತೆಗೆ ಒಂದಷ್ಟು ಜನ ಈ ಸ್ವಿಗ್ಗಿ ಡೆಲಿವರಿ ಆಗಿರ್ಬೋದು, ಝೊಮ್ಯಾಟೊ ಆಗಿರ್ಬೋದು, ಡನ್ಝೋ ಆಗಿರ್ಬೋದು, ಇವರೆಲ್ಲರೂ ಕೂಡ ಹೋಗುವಂಥ ಪರಿಸ್ಥಿತಿ ಇದೆಯಲ್ಲ, ನಿಜಕ್ಕೂ ಇದು ಬೇರೆ ರೀತಿಯ ಪರಿಸ್ಥಿತಿ ಅಂತಲೇ ಹೇಳ್ಬೋದು. ಅಷ್ಟರ ಮಟ್ಟಿಗೆ ಬೆಂಗಳೂರಿನ ಜನ ಜೀವನ ಎಷ್ಟರ ಮಟ್ಟಿಗೆ ಇಲ್ಲಿ ಅಸ್ತವ್ಯಸ್ತ ಆಗಿದೆ ಅನ್ನೋದು ಸದ್ಯಕ್ಕೆ ಗಮನಿಸಬೇಕಾಗಿರುವಂಥ ವಿಚಾರ. ಹಾಗಾಗಿ ಇದು ನಿಜಕ್ಕೂ ಕೆರೆ ಅಲ್ಲ, ರಸ್ತೆ. ಆದರೆ ರಸ್ತೆ ಈಗ ಕೆರೆಯಾಗಿ ಮಾರ್ಪಟ್ಟಿರುವಂಥದ್ದು. ಪ್ರತಿಯೊಬ್ಬರು ಕೂಡ ಸರ್ಕಾರಕ್ಕೆ ಸಾಕಷ್ಟು ಹಿಡಿಶಾಪವನ್ನು ಇಲ್ಲಿ ಹಾಕ್ತಾನೆ ಬರ್ತಾ ಇದ್ದಾರೆ. ಯಾವಾಗ ಹೇಗೆ ಈ ರೀತಿಯಾಗಿ ಆಗ್ತಾ ಇದೆ ನಿಜಕ್ಕೂ ಕೂಡ
BBMPಗೆ ಹಿಡಿಶಾಪ ಹಾಕ್ತಾ ಇರುವಂಥದ್ದು, ಸರ್ಕಾರಕ್ಕೆ ಹಿಡಿಶಾಪ ಹಾಕ್ತಾ ಇರುವಂಥದ್ದು. ಕೇವಲ ಬರ್ತಾರೆ, ಆಶ್ವಾಸನೆಯನ್ನ ಮಾತ್ರ ಕೊಡ್ತಾರೆ, ಆದರೆ ಇದಕ್ಕೆ ಪರಿಹಾರ ಅನ್ನೋದು ಯಾವಾಗ ಅನ್ನೋ ಪ್ರಶ್ನೆಯಲ್ಲಿ ಜನಗಳು ಮಾಡ್ತಾ ಇದ್ದಾರೆ. ನಿಜಕ್ಕೂ ಇಲ್ಲಿನ ಪರಿಸ್ಥಿತಿನ ಒಮ್ಮೆ ಸರ್ಕಾರ ಅವಲೋಕಿಸಬೇಕಾಗತ್ತೆ, ಒಮ್ಮೆ ಸರ್ಕಾರನೇ ಬಂದು ಇಲ್ಲಿ ವಿಸಿಟ್ ಅನ್ನ ಮಾಡಬೇಕಾಗತ್ತೆ. ಆಗ್ಲೇ ಬಹುಶಃ ಏನಾದರೂ ಎಚ್ಚೆತ್ಕೊಳ್ಬೋದಾ, ಕಾದು ನೋಡ್ಬೇಕಾಗತ್ತೆ. ಇದಾಗಿತ್ತು ಇವರಿಗಿನ ಸುದ್ದಿ. ನೋಡ್ತಾ ಇರಿ ಎಲ್ಲ ರೀತಿಯ ಅಪ್ಡೇಟ್ಗಾಗಿ ಒನ್ ಇಂಡಿಯಾ.